ಜಿ5 ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ. ಅದು ಸಂಪೂರ್ಣ ಉಚಿತವಾಗಿ. ಛೋಟನಾದ್ನಿ, ಧ್ರುವ, ಇಷ್ಟೆಲ್ಲ ಸರ್ಕಸ್ ಆದ್ಮೇಲೆ ಇಷ್ಟಪಟ್ಟಂಗೆ ಮದುವೆ ಆಗಿದ್ದೀರಾ. ಖುಷಿಯಾಗಿದೆ. ಇಬ್ರು ಸಂತೋಷವಾಗಿರಿ. ಹ್ಯಾಪಿ ಮ್ಯಾರಿಡ್ ಲೈಫ್. ಥ್ಯಾಂಕ್ಸ್ ಬಾವಾ. ಥ್ಯಾಂಕ್ಸ್ ಅಕ್ಕ. ಜೀವನ ಅನ್ನೋದು ಅಲೆಗಳಿಲ್ದಿರೋ ಸಮುದ್ರ ಇದ್ದ ಹಾಗೆ. ಇಲ್ಲಿ ಯಾವ ಅಲೆ ಬಂದು ನಮ್ಮನ್ನ ದಡ ಮುಟ್ಸಲ್ಲ. ನಮ್ಮ ಪರಿಶ್ರಮದಿಂದ ನಾವು ದಡ ಸೇರಬೇಕು. ಮಕ್ಕಳ, ನೀವಿಬ್ರು ಒಬ್ರನ್ನೊಬ್ರು ಕೈ ಬಿಡದೆ ಜೊತೆಯಾಗಿ 100 ವರ್ಷ ಖುಷಿಯಾಗಿ ಬಾಳಿ. ಗಿಳಿದಿರೋ ಮೂರ್ತಿ ಸ್ವರ ಬಡಿತದ ಸಾರಥಿ, ಧರಿಗಿಳಿದಿರು ಮೂರ್ತಿ ಸ್ವರ ಬಡಿತದ ಸಾರಥಿ. ಅಲ್ಲ, ನಾನು ಆಶೀರ್ವಾದ ಮಾಡೋಷ್ಟು ದೊಡ್ಡವನಲ್ಲ ಅಂತ ಹೇಳಕ್ ಬಂದೆ ಸಾರ್ಥಕ್ ಸರ್. ಎಲ್ಲದಕ್ಕೂ ಮಧ್ಯ ಬಾಯಿ ಹಾಕ್ಬಿಡ್ತೀರಾ ನೀವು. ಮೇಡಮ್, ಧ್ರುವ ಸರ್ನ ಆದಷ್ಟು ಬೇಗ ರೆಡಿ ಮಾಡಿ. ಮುಂದಿನ ವರ್ಷ ಪ್ರೋ ಕಬಡ್ಡಿ ಲೀಗ್ಗೆ ಸೇರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅದಿತಿ, ಇಷ್ಟು ವರ್ಷ ನಿನ್ನ ಫ್ರಾಕ್ ಹಾಕೊಂಡ್ ಮಾಡೋ ಚಿಕ್ಕ ಹುಡುಗಿ ಅನ್ಕೊಂಡಿದ್ದೆ. ಆದ್ರೆ ಆಗ್ಲೇ ಮದುವೆ ಆಗಿ ಧ್ರುವನ್ ಜವಾಬ್ದಾರಿ ಬೇರೆ ತಗೊಳ್ತಿದ್ಯಾ. ಆಲ್ ದಿ ಬೆಸ್ಟ್. ಅದಿತಿ, ಫಸ್ಟ್ ಟೈಮ್ ನೀನು ಧ್ರುವನ ಲವ್ ಮಾಡ್ತೀನಿ ಅಂತಂದಾಗ ಹುಡುಗಿಗೆ ಸೀರಿಯಸ್ನೆಸ್ ಇಲ್ಲ ಅಂತ ಅನ್ಕೊಂಡಿದ್ದೆ. ಇವಾಗ ನೋಡಿದ್ರೆ ಮದುವೆವರೆಗೂ ಬಂದು ನಿಂತಿದೆ. ಖುಷಿ ಆಗ್ತಿದೆ ಕಣೆ. ಐ ಆಮ್ ಸೋ ಹ್ಯಾಪಿ ಫಾರ್ ಯು ಗೈಸ್. ಹ್ಯಾಪಿ ಮ್ಯಾರಿಡ್ ಲೈಫ್. ಅಜ್ಜಿ, ನಮ್ಗೆ ಆಶೀರ್ವಾದ ಮಾಡಿ. ಇಬ್ರು ಖುಷಿಯಾಗಿ 100 ವರ್ಷ ಚೆನ್ನಾಗಿ ಬಾಳಿ. ನೀನು ಈ ಮನೆಗೆ, ನಮ್ಮ ಧ್ರುವನ್ ಬಾಡಿಗೆ ನೀನು ಬೆಳಕಾಗಬೇಕಮ್ಮ. ಇನ್ಮೇಲೆ ಈ ಒಂದು ಜವಾಬ್ದಾರಿ ನಿನಗೆ ಸೇರಿತು. ನೀವಿಬ್ಬರು 100 ಕಾಲ ಮಕ್ಕಳು ಮರೆ ಹಡಿದು ಸುಖವಾಗಿ ಬಾಳಿ. ಅಪ್ಪ, ಅಮ್ಮ, ನಾವು ಬರ್ತೀವಿ. ಇಷ್ಟು ದಿನ ನಾನು ನಿನ್ನನ್ನು ನನ್ನ ಮಗಳು ಚಿಕ್ಕವಳು ಅಂತ ಕಾಪಾಡ್ಕೊತಾ ಇದ್ದೆ. ಆದರೆ ನೀನು ಧ್ರುವನ್ ಪ್ರೀತಿ ಮಾಡಿ ನಿನ್ನ ಪ್ರೀತಿ ಗಟ್ಟಿಯಾಗಿದೆ ಅಂತ ತೋರಿಸ್ಕೊಬಿಟ್ಟೆ ಅಮ್ಮ. ಆದರೆ ನಮ್ಮ ಧ್ರುವ ನಿಮ್ಮ ಭಾವಂದ್ರ ಥರ ಅಲ್ಲ. ತುಂಬಾ ಮುಗ್ಧ. ಅವನ್ನೆಲ್ಲ ಜವಾಬ್ದಾರಿ ಈಗ ನಿನ್ ಮೇಲಿದೆ. ಅವನೆಲ್ಲ ನೀನೇ ಚೆನ್ನಾಗಿ ಕಾಪಾಡು.
ಇಷ್ಟು ದಿನ ಮನೇಲದ ಹುಡುಗಿ ಈಗ ಮನೆ ಬಿಟ್ಟು ಹೋಗ್ತಿದ್ದಾಳೆ ಅಂದರೆ ಜೀರ್ಣಿಸ್ಕೊಳಕ್ಕೆ ತುಂಬ ಕಷ್ಟ ಆಗುತ್ತೆ ಕಡೆ. ಮಕ್ಕಳನ್ನ ಹೇರುವಾಗ ತಾಯಿ ಎಷ್ಟು ಕಷ್ಟಪಡ್ತಾಳೋ ತವ್ರ ಮನೆಯಿಂದ ಗಂಡನ ಮನೆಗೆ ಕಳಿಸೋವಾಗ್ಲೂ ಅಷ್ಟೇ ಸಂಕಟ ಆಗುತ್ತಮ್ಮ. ನಾನು ಯಾವಾಗಲೂ ನಿನ್ನನ್ನು ನಿಮ್ಮ ಅಕ್ಕಂದ್ರೆ ನೋಡಿ ಕಲ್ತ್ಕೋ, ಅವ್ರ ಥರ ಇರು ಅಂತ ಹೇಳ್ತಿದ್ದೆ. ಆದರೆ ಅವ್ರು ಮದುವೆ ಮಾಡ್ಕೊಂಡು ಹೋದ್ಮೇಲೆ ನೀನೇ ನನಗೆಲ್ಲ ಆಗಿದ್ದೆ ಪುಟ್ಟ. ಈಗ ನೀನು ನನ್ನನ್ನು ಬಿಟ್ಟು ಹೋಗ್ತಿದ್ಯಾ ಅಂತ ನೆನೆಸ್ಕೊಂಡ್ರೆ ತುಂಬ ಸಂಕಟ ಆಗ್ತಿದೆ ಕಡೆ, ತುಂಬ ಸಂಕಟ ಆಗ್ತಿದೆ. ಏ ಪರಿ, ನೀನು ಯಾಕೆ ಅಳ್ತಿದ್ಯಾ? ನಾನಿವಾಗ ದೊಡ್ಡೋಳಾಗಿದ್ದೀನಿ, ಮದುವೆ ಆಗಿದ್ದೀನಿ ತಾನೆ, ನನಗೆ ಜವಾಬ್ದಾರಿ ಬಂದಿರುತ್ತೆ. ನೀನು ಈ ಥರ ಎಲ್ಲ ಅಳ್ಮುಂಜಿ ಥರ ಅಂತ ಅಳ್ತಾ ಇರಬೇಡ. ಹಾಂ, ನಾನು ಹೋಗಿ ಬರ್ತೀನಿ. ಬಾಯ್. ಹಾಂ ಬಾಬಾ ಹೊರಡೋಣ. ಲೋಕಾನೆ ತೂಗೋಳು ನೀನಲ್ಲವೇ, ಜೋಲಾಲಿಯ ಹಾಡುವೆ, ಹುಟ್ಟೆಂಬಾರಂಭವ ನೀಡುವೆ, ಹೇ ತಾಯಿ ನೀ ದೈವವೇ. ZEE5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.